ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ದೀಪಾ ರಾಣಿಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸ್ ಇಂದ ಲವ್, ಲೈಟ್ ಅಂಡ್ ಗ್ರಾಟಿಟ್ಯೂಡ್. ನಾವು ಗೊರಕೆಯ ಬಗ್ಗೆ ಮಾತಾಡ್ತಿದ್ವಿ. ಅದರ ನಿವಾರಣೆಗೆ ಸುಲಭೋಪಾಯ ಏನು ಅಂತಂದ್ರೆ, ಈ ಹೆಬ್ಬೆರಳನ್ನ ಈ ಕೊನೆ ಕಿರುಬೆರಳು ಮತ್ತೆ ಉಂಗುರದ ಬೆರಳು ಮಧ್ಯ ತಗೊಂಡು ಬಂದು ಬಾಕಿ ಬೆರಳುಗಳನ್ನ ಹೀಗೆ ಹಾಕೊಳ್ಳಿ. ಹಾಕ್ಬೇಕಾದ್ರೆ ಒಂದು ಚೂರು ನೋಡಿ, ಹೀಗೆ ಹಾಕ್ಬೇಕಾದ್ರೆ ಈ ಬೆರಳುಗಳು ಸ್ವಲ್ಪ ಹೀಗೆ ಅಲೈನ್ ಆಗಿರ್ಬೇಕಂದ್ರೆ ಹೀಗೆ ಸೀದಾ ಇಲ್ಲದೆ ಸ್ವಲ್ಪ ಹೀಗೆ ಅಲೈನ್ ಆಗಿರ್ಬೇಕು. ಈ ಮುದ್ರೆನ ನೀವು ಒಂದು 8 ರಿಂದ 10 ನಿಮಿಷ ಇಟ್ಕೊಳ್ಳಿ. ಬೆಳಗ್ಗೆ ಮಧ್ಯಾಹ್ನ ಯಾವಾಗ ಬೇಕೋ ಇಟ್ಕೊಳ್ಳಿ. ನಿದ್ದೆ ಮಾಡೋದಕ್ಕೆ ಮುಂಚೆ ಖಂಡಿತ ಈ ಮುದ್ರೆನ ಒಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳಿ. ಗೊರಕೆಯ ಸಮಸ್ಯೆಯಿಂದ ದೂರವಾಗಿ ನೆಮ್ಮದಿಯ ನಿದ್ರೆನ ಮಾಡಿ ಆರೋಗ್ಯದಿಂದಿರಿ, ಆನಂದದಿಂದಿರಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ಜಾಯ್ನಿಂಗ್ ಮೀ. ನಾನು ನಿಮ್ಮ ಡಾಕ್ಟರ್ ದೀಪಾ ರಾಣಿಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸ್ ಇಂದ ಲವ್, ಲೈಟ್ ಅಂಡ್ ಗ್ರಾಟಿಟ್ಯೂಡ್.